ಅತ್ತ ಭೀಕರ ಬರಗಾಲ ತಾಂಡವವಾಡ್ತಿದ್ರೆ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆ ಅಬ್ಬರ ಜೋರಾಗಿದ್ದು ಬೆಳಗಾವಿ ಗಡಿಯ ದೂದ್ಸಾಗರ ಜಲಪಾತ ಧುಮ್ಮಿಕ್ಕಿ ಹರಿತಿದೆ. ವಿಶ್ವಪ್ರಸಿದ್ಧ ಜಲಪಾತವೀಗ 1017 ಅಡಿ ಎತ್ತರದಿಂದ ಭೋರ್ಗರೆದು ಹಾಲಿನ ಹೊಳೆಯಂತೆ ಧುಮ್ಮುಕ್ತಿದೆ. ಕಳೆದ 15 ದಿನದಿಂದ ದೂದ್ಸಾಗರ ಫಾಲ್ಸ್ನಲ್ಲಿ ಜಲವೈಭವ ಸೃಷ್ಟಿಯಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹುಟ್ಟಿ ಗೋವಾದ ಮಾಂಡೋವಿ ನದಿಗೆ ಸೇರುವ ಜಲಪಾತ ಇದಾಗಿದೆ. ಹಚ್ಚ ಹಸಿರಿನ ಕಾಡು, ಕಲ್ಲು ಬಂಡೆಗಳ ನಡುವೆ ಹಾಲ್ನೊರೆಯಂತೆ ಧುಮ್ಮುಕ್ಕುವ ಜಲಪಾತವನ್ನ ನೋಡೋದೇ ಒಂದು ಸೊಬಗು. ಅತ್ತ ಭೀಕರ ಬರಗಾಲ ತಾಂಡವವಾಡ್ತಿದ್ರೆ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆ ಅಬ್ಬರ ಜೋರಾಗಿದ್ದು ಬೆಳಗಾವಿ ಗಡಿಯ ದೂದ್ಸಾಗರ ಜಲಪಾತ ಧುಮ್ಮಿಕ್ಕಿ ಹರಿತಿದೆ. ವಿಶ್ವಪ್ರಸಿದ್ಧ ಜಲಪಾತವೀಗ 1017 ಅಡಿ ಎತ್ತರದಿಂದ ಭೋರ್ಗರೆದು ಹಾಲಿನ ಹೊಳೆಯಂತೆ ಧುಮ್ಮುಕ್ತಿದೆ. ಕಳೆದ 15 ದಿನದಿಂದ ದೂದ್ಸಾಗರ ಫಾಲ್ಸ್ನಲ್ಲಿ ಜಲವೈಭವ ಸೃಷ್ಟಿಯಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹುಟ್ಟಿ ಗೋವಾದ ಮಾಂಡೋವಿ ನದಿಗೆ ಸೇರುವ ಜಲಪಾತ ಇದಾಗಿದೆ. ಹಚ್ಚ ಹಸಿರಿನ ಕಾಡು, ಕಲ್ಲು ಬಂಡೆಗಳ ನಡುವೆ ಹಾಲ್ನೊರೆಯಂತೆ ಧುಮ್ಮುಕ್ಕುವ ಜಲಪಾತವನ್ನ ನೋಡೋದೇ ಒಂದು ಸೊಬಗು.